ಹೆಣ್ಣು ಮಕ್ಕಳಿಗೆ ಬೆಡ್ ರೂಮ್ ವಿಷಯ ಮಾತಾಡೋದು ಅಷ್ಟು ಸುಲಭ ಅಲ್ಲ ಆದರೂ ಆಕೆ ಧೈರ್ಯ ಮಾಡಿ ತನ್ನ ಸಂಕಷ್ಟ ಹೇಳಿಕೊಳ್ಳೋದಕ್ಕೆ ಸಂಘಟನೆಯವರ ಮುಂದೆ ಹೋದ್ಲು ಅದೇ ನಮ್ಮ ಆಫೀಸ್ ಬರುವಾಗ ಎಂಎಂಎಸ್ ಆಫೀಸ್ ಬಂದ್ರು ಕಂಪ್ಲೇಂಟ್ ನಾನು ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಎಸ್ ಕೆ ವರದರಾಜನ್ ಅವರಿಗೆ ವಿಷಯ ತಿಳಿಸಿದ ಮೇಲೆ ನಮ್ಮ ಮಹಿಳಾ ಅಧ್ಯಕ್ಷರೆಲ್ಲ ಕರೆದು ಕೌನ್ಸಿಲಿಂಗ್ ಕೊಡಣ ಮಾಡಿ ನೇತಾ ಏಕೆ ಹಿಂಗೆ ಒಂದು ಫ್ಯಾಮಿಲಿನ ಇದು ಮಾಡೋದು ಅಂತ ನಾನು ಕರೆದು ನೋಡಿದೆ ವಿಚಾರ ಹಿಂಗಿದೆ ಅವನು ಕೇಳಿದ್ರೆ समस्या तो गंड इवर लेडीस कहते नानु नम हर सुख इलावरे वर्ष आगे नमगिन गंड ता गलू ना सतोषवा मुटदे ओडिताने नईटली मंचित के मलकोल्ताने नम ताय नान कर्दा नानू इबर फैमिली कर्सदे कर्वेनता ऐनो नम ती ते नम तंगी ಏನ ಇಷ್ಟಪಡ್ತಾರೆ ಮನೆಗೆ ಒಂದು ಲೇಡಿ ಬೇಕು ಅಂತ ನಾನು ಮಾಡ್ಕೊಂಡೆ ನನ್ನ ಪ್ರಾಬ್ಲಮ್ ಹಿಂಗಿದೆ ಅಂತ ಅವನು ಹೇಳಿದಾನೆ ಓಪನ್ ಆಗಿ ಹೇಳ್ಬಿಟ್ಟ ಅವನು ನನ್ನತ್ರ ಈಗ ಹುಡುಗಿಗೆ ಹೆಂಗ ಹೇಳೋದು ನಾನು ಅದು ಓಕೆ ಸರ್ ಇದ್ರೇನು ಪ್ರಪಂಚದಲ್ಲಿ ಎಷ್ಟು ಜನ ಹಂಗ ಇದ್ದಾರೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಚೆನ್ನಾಗಿದ್ದಾರಲ್ಲ ಅಂತ ಇಬ್ರನ್ನ ಕರೆಸಿ ನಾನು ಕುಂದಿಸ್ಬಿಟ್ಟೆ ಚೆನ್ನಾಗಿರಮ್ಮ ಏನಮ್ಮ ಏನು ಮಾಡೋಣ ಅಂದ್ರೂ ನಮ್ಮ ಆಫೀಸಲ್ಲೇ ಹೊಡೆದ್ಬಿಟ್ಟ ನಮ್ಮ ಎದುರುಗಡೆನೆ ಒಂದೇಟು ಹೊಡೆದ್ಬಿಟ್ಟ ನಾನೇನು ಹೇಳಿದೆ ಒಂದು ಮೂರು ತಿಂಗಳು ನಿಮ್ಮ ಅತ್ತೆ ಮನೆಯಲ್ಲಿ ಹೋಗಿರಪ್ಪ ನಿಮ್ಮ ಮೈಂಡ್ಗೆ ಏನಾದರೂ ಟೆನ್ಷನ್ ಇದ್ದರೆ ಮೆಡಿಕಲ್ ಪ್ರಾಬ್ಲಮ್ ಹೇಳಿದ್ರೆ ಅವ್ರಿಗೆ ಹೇಳ್ತೀನಿ ನಾನು ಅವ್ರಿಗೆ ಕರ್ಕೊಂಡು ಹೋಗಿ ನಾನು ನಿಮ್ಮ ಸ್ಟಡಿ ಮಾಡ್ತಾರೆ ಅದನ್ನು ಅವನು ಕೇಳಿಲ್ಲ ಇಷ್ಟಾದ್ಮೇಲೆ ಇದು ಇಂಥ ಮಾತುಕತೆಯಲ್ಲಿ ಬಗೆಹರಿಯೋದಲ್ಲ ಅಂತ ಅನಿಸಿ ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಿದ್ದಾರೆ ಅವನು ಗಂಡ್ಸೆ ಅಲ್ಲ ಅಂತಿದ್ದಾರೆ ಡೌಟ್ ಇವಾಗ ಡೌಟ್ ಬಂತಂದು ಮುಂಚೆ ಹುಡುಗಿನೇ ಹಂಗೆ ಇರಬೇಕು ಈ ಪ್ರಾಬ್ಲಮ್ ಗೊತ್ತಾದ್ಮೇಲೆ ಅವಳು ಬಿಟ್ಟು ಹೋಗಿರಬೇಕು ಇವರೆಲ್ಲ ನಮಗೆ ಮುಚ್ಚಿಬಿಟ್ರು ನಮಗೇನು ಗೊತ್ತಿಲ್ಲ ಇವಾಗ ನಮ್ಮ ಡೌಟ್ ಬಂತು ಈ ತರ ಇರಬೇಕು ಇವನು ಅಂತ ನನ್ನ ಡೌಟ್ ಬಂತ ಮೇಲೆ ನಾನು ಅವನಂತರ ಬಿಟ್ಟಿಲ್ಲ ಯಾಕೆ ನನ್ನ ಮನೆ ಎಲ್ಲ ಇದೆ ನಾನು 30 ವರ್ಷ ನಾನು ಸಾಕಿದೆ ನನ್ನ ಮಗಳನ್ನ ಅವನು ಇಪ್ಪ ನಾನು ಸಾಕ್ತೀನಿ ಅವನ ಮನೆಯಲ್ಲಿ ಏನು ಸರ್ವೆಂಟ್ ಕೆಲಸ ಮಾಡೋಕೆ ನಾನು ಕೊಟ್ಟಿಲ್ಲ ಹೆಂಡತಿ ಹಸ್ಬೆಂಡ್ ಆ್ಯಂಡ್ ವೈಫ್ ಚೆನ್ನಾಗಿರಬೇಕಂದ್ರೆ ನಾವು ಮಾಡಿದ್ರೆ ಎಲ್ಲ ಮಕ್ಕಳೆಲ್ಲ ಹುಟ್ಟಬೇಕು ನಾವು ಸಂತೋಷ ಇರಬೇಕಂದ್ರೆ ನಾವು ಮಾಡ್ಕೊಡ್ತೀವಿ ಅವನು ಹಂಗೆ ಇಲ್ಲ ಅಂತ ಗೊತ್ತಿದ ಮೇಲೆ ಆದ್ಮೇಲೆ ನಾನು ಕರ್ಕೊಂಡು ಬಂದಿದ್ದೀನಿ ಸರ್ ಈಗ ಈ ಹುಡುಗಿಗಾದ ಹಾಗೆ ಇನ್ಯಾವ ಹುಡುಗಿಗೂ ಆಗಬಾರದು ಅವನು ಮತ್ತೊಂದು ಮದುವೆ ಮಾಡ್ಕೊಂಡು ಕಷ್ಟ ಕೊಡೋ ತರ ಆಗಬಾರದು ಅಂತ ಈ ಜನ ಈಗ ತಮ್ಮ ಕಥೆಯನ್ನ ಹೇಳ್ಕೊಂಡಿದ್ದಾರೆ ಆ ಹುಡುಗನ ಮನೆಯ ಶ್ರೀಮಂತಿಕೆ ನೋಡಿ ಮರುಳಾಗಬೇಡಿ ನಾವು ಮಾಡಿದ ತಪ್ಪನ್ನ ನೀವು ಮಾಡಬೇಡಿ ಅನ್ನೋದೊಂದೇ ಈಗ ಇವರ ಮಾತು ಮದುವೆ ಅಂತ ಮಾಡ್ಕೊಂಡ ಮೇಲೆ ಒಂದಿಷ್ಟು ಜವಾಬ್ದಾರಿಗಳಿರುತ್ತವೆ ಅದರಂತೆ ವರ್ತಿಸಬೇಕಾಗುತ್ತೆ ಅದಕ್ಕೋಸ್ಕರ ಟ್ರೀಟ್ಮೆಂಟ್ ಆದರೂ ತಗೋಬಹುದು ಅದಾಗಲ್ಲ ಅಂದ್ರೆ ಮದುವೆ ಮಾಡ್ಕೊಂಡು ಮತ್ತೊಬ್ಬರ ಆಸೆಗಳಿಗೆ ನೀರೆರಚೋ ಅಧಿಕಾರ ಯಾರಿಗೂ ಇಲ್ಲ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೇವೆ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್